ಪ್ರಾಪರ್ಟೀಸ್ ಇನ್ ಮೈಸೂರು. ನೋಡಿ, ಇದೊಂದು ವಿಲೇಜ್. ಈ ವಿಲೇಜ್ ಪಕ್ಕದಲ್ಲಿ ಒಂದು 4 ಎಕರೆ 7 ಗುಂಟೆ ಜಮೀನಿದೆ. ಬೌಂಡ್ರಿ ಫೆನ್ಸಿಂಗ್ ಕಲ್ಲು ಹಾಕಿದ್ದಾರೆ. ಮತ್ತು ಲಿಫ್ಟ್ ಇರಿಗೇಷನ್ ಕೆರೆಗಳೆಲ್ಲ ಹತ್ತಿರದಲ್ಲಿದೆ. ಒಂದು ಚಿಕ್ಕದಿದೆ ಇದ್ರ ಪಕ್ಕದಲ್ಲಿ. ಅದಕ್ಕಿಂತ ಹಿಂಭಾಗ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಅಷ್ಟು ಡಿಸ್ಟೆನ್ಸಲ್ಲಿ ಇನ್ನೊಂದು ದೊಡ್ಡ ಕೆರೆ ಇದೆ. ಎಲ್ಲ ಲಿಫ್ಟ್ ಇರಿಗೇಷನ್ ಕೆರೆಗಳು. ನೋಡಿ, ಇದು ಈ ವಿಲೇಜಲ್ಲಿ ಹೆಚ್ಚು ಕಮ್ಮಿ ಒಂದು 350 ಮನೆ ಇರ್ಬೋದು. 350 ಮನೆ. ಸೊ ಇದ್ರ ಪಕ್ಕದಲ್ಲೇ 4 ಎಕರೆ 7 ಗುಂಟೆ. ಇದು ಒಂಥರ ಹೈಟಲ್ಲಿದೆ. ಈಗ ನೋಡಿ, ನಾನು ತೋರಿಸ್ತಾ ಇರೋದು ಹೈಟಲ್ಲಿ ತೋರಿಸ್ತಾ ಇರೋದು. ಇದು ಹೇಳಿದ್ರೆ ಡೌನ್ಗೆ ಇಳಿಬೇಕು. ಡೌನ್ಗೆ ಇಳಿದ್ರೆ ಕೆರೆ ಸಿಗ್ತದೆ. ಕೆರೆಯಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ವಿಲೇಜ್ ಸಿಗ್ಬಿಡ್ತದೆ. ಈ ವಿಲೇಜಲ್ಲಿ ಏನು ಬೇಕಾದ್ರೂ ನೆಸೆಸಿಟಿ ಏನಾರ ಇದ್ದರೆ, ಅಂಗಡಿಗಳೆಲ್ಲ, ಹಾಲ್ ಏನಾರ ಬೇಕು ಅಂದರೆ ಅಲ್ಲೇ ಸಿಗ್ತದೆ. ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಂಡಿರೋಕ್ಕೆ ಭಾಳ ಚೆನ್ನಾಗಿದೆ ಜಾಗ ಇದು. ಇದು ನೋಡಿ, ಸುತ್ತ ಬಂಡೀಪುರದ್ದು ಬೆಟ್ಟಗಳಿಗೆಲ್ಲ ಕಾಣ್ತಾ ಇರ್ತವೆ. ಬಂಡೀಪುರ ಬೆಟ್ಟ ಅಂದರೆ ಇಲ್ಲಿಂದ ಹೆಚ್ಚು ಕಮ್ಮಿ ಒಂದು 10 ಕಿಲೋಮೀಟ್ರ್ ಇರ್ಬೋದು ದೂರದಲ್ಲಿ. 10 ಕಿಲೋಮೀಟ್ರಲ್ಲ, ಒಂದು 8 ಕಿಲೋಮೀಟ್ರ್ ಇರ್ಬೋದು. ನೋಡಿ, ಈ ಬೆಟ್ಟ ಇದೆಯಲ್ಲ, ಬಂಡೀಪುರದ್ದು ಬ್ಯಾಕ್ ಸೈಡ್. ನಾವು ಬೆಂಗಳೂರು ಬಂಡೀಪುರ ಒಳಗಡೆ ತೋರಿಸ್ತಾ ಇಲ್ಲ, ನಾನು ಹೊರಗಡೆ ಸುಮಾರು 8ರಿಂದ 9 ಕಿಲೋಮೀಟ್ರ್ ಇರ್ಬೋದು. ನೋಡಿ, ಇದೇ ವಿಲೇಜ್. ಈ ವಿಲೇಜ್ ಪಕ್ಕದಲ್ಲೇ ಇರೋದು. ಫೋನ್ ಮಾಡಿದ್ರೆ ಟವರ್ಗೆ ಇವರೆಲ್ಲ ವರ್ಕ್ ಮಾಡ್ತಾಯಿದ್ದೆ. ಇಲ್ಲಿ ಆರಾಮಾಗಿ ನೆಟ್ವರ್ಕ್ಸ್ ಚೆನ್ನಾಗಿದೆ, ಸಿಗ್ತಿದೆ ಫೋನ್ಗಳು. ಅದು ಏನು ಪ್ರಾಬ್ಲಮ್ ಇಲ್ಲ. ಇದೊಂಥರ ಹೈಟಲ್ಲಿದೆ. ಹೈಟಲ್ಲಿ ಬಂದರೆ ವ್ಯೂ ನೋಡಿ ಈ ಥರ ಕಾಣ್ತಿದೆ. ಇದು ಸ್ವಲ್ಪ ಮುಂದಕ್ಕೆ ಹೋದರೆ ಒಂದು ಕೆರೆ ಇದೆ. ಮಾಮೂಲಿ ಒಂದು ಕೆರೆ ಇದೆ. ಈಗಲೂ ನೀರಿದೆ ಅದರಲ್ಲಿ. ಹೋದ ವರ್ಷ ಬಂದಿರೋ ಮಳೆ ನೀರು ಇನ್ನೂವರೆಗೂ ಇದೆ. ಆ ಥರ ಲೇಕ್. ಇನ್ನು ಸ್ವಲ್ಪ ಒಂದು 1.5 ಕಿಲೋಮೀಟ್ರ್ ಹಿಂದಕ್ಕೆ ಹೋದರೆ ಅದು ದೊಡ್ಡ ಕೆರೆ. ಅದು ದೊಡ್ಡ ಕೆರೆ ಅಂತಂದರೆ ಲಿಫ್ಟ್ ಇರಿಗೇಷನ್, ಒಳ್ಳೆ ನೀರು ಬಿಡೋದು ಇದಕ್ಕೆ. ಅದು ಇದಕ್ಕಿಂತ ದೊಡ್ಡ ಕೆರೆ ಅದು. ನೋಡಿ, ಬೌಂಡ್ರಿ ಫೆನ್ಸಿಂಗ್ ಹಾಕಿದ್ದಾರೆ. ಸುತ್ತ ಈ ಥರ ಬೆಟ್ಟಗಳೆಲ್ಲ. ನೋಡಿ, ಊಟಿದು ಬೆಟ್ಟನೂ ಕಾಣ್ತಾಯಿದೆ. ನೋಡಿ, ಊಟಿದು ಬೆಟ್ಟನೂ ಕಾಣ್ತಾಯಿದೆ. ಇಲ್ಲಿ ಪಕ್ಕದಲ್ಲಿ ವಿಲೇಜು ಇದೆ. ಟವರ್ಗಳಿಲ್ಲ ಅದಿದೆ. ರೆಡ್ ಸಾಯಿಲ್ ಇದೆ. ಇದರದ್ದು ಬೆಲೆ 12 ಲಕ್ಷ ರೂಪಾಯಿ ಒಂದು ಎಕರೆಗೆ. ಕ್ಲಿಯರ್ ಟೈಟ್ಲ್ ಇದೆ. ಇವತ್ತು ಬಂದರೆ ಇವತ್ತೇ ರಿಜಿಸ್ಟರ್ ಅಂತ ಅಂದ್ಕೊಳ್ಳಿ, ಆ ರೀತಿ ಇದೆ. ಅದು ಪ್ಲಾಂಟೇಷನ್ ಏನು ಮಾಡಿಲ್ಲ, ಮಾಡ್ಕೋಬೇಕು. ಮಾಡಿಕೊಂಡ್ರೆ ಮೇಲ್ಗಡೆ ಮನೆ ಕಟ್ಟಿದ್ರೆ ಹೈಟಲ್ಲಿ ವ್ಯೂ ಎಲ್ಲ ಚೆನ್ನಾಗಿ ಕಾಣ್ತಿದೆ. ಫುಲ್ ಫಾರ್ಮ್ ಹೌಸ್ ಅಲ್ಲೇ ಮನೆಯಲ್ಲೇ ಕೂತ್ಕೊಂಡು ನೋಡ್ಬೋದು. ಇದು ಬೇಕಾದ್ರೆ ಕನ್ಸ್ಟ್ರಕ್ಷನ್ ಮಾಡಿ ಫಾರ್ಮ್ ಹೌಸ್ ಸೇಲ್ ಮಾಡ್ತೀನಿ ಅಂದ್ರೂ ಈ ಥರ ಜಾಗಕ್ಕೆ ಲೈಕ್ ಮಾಡ್ತಾರೆ ಜನ. ಆ ಥರದ್ದು ಮಾಡೋಂಗಿದ್ರೂ ಮಾಡ್ಬೋದು. ಒಂದು 4 ಎಕರೆ ಇದೆ. 4 ಎಕರೆಗೂ 4 ಫಾರ್ಮ್ ಹೌಸ್ ಸಪ್ರೇಟಾಗಿ ಕಟ್ಟಿ ಸೇಲ್ ಮಾಡ್ಬೋದು. ಅಥವಾ 2 ಪಾರ್ಟಿಷನ್ ಮಾಡಿ 2 ಎಕರೆ ಬೇಕಾದ್ರೂ ಮಾಡ್ಕೋಬೋದು. ಇದಕ್ಕೇನು ಬರೀ ಫೆನ್ಸಿಂಗ್ ಕಟ್ಕೊಂಡ್ರೆ ಸಾಕು. ಕಲ್ಲಂತೂ ಹಾಕಿದ್ದಾರೆ, ರೀಸೆಂಟೇ ಹಾಕಿರೋದು. ಕ್ಲಿಯರ್ ಟೈಟ್ಲ್ ಇದೆ. ಜನರಲ್ ಕ್ಯಾಟಗರಿ. ಈಗ ನೋಡಿ, ಕೆರೆ ಇಲ್ಲಿ ಇನ್ನೂ ನೀರಿದೆ. ನೋಡಿ, ಈಗ ಬೇಸಿಗೆ ಏಪ್ರಿಲಲ್ಲೂ ನೀರು ಒಣಗಿಲ್ಲ. ನೇಚರ್ ಭಾಳ ಚೆನ್ನಾಗಿದೆ. ಇದು ಬಂಡೀಪುರ ಮತ್ತು ಗುಂಡಲ್ಪೇಟೆ ಮಧ್ಯದಲ್ಲಿರೋದು. ಬಂಡೀಪುರಿಂದ ಗುಂಡಲ್ಪೇಟೆಯಿಂದ ಮೋಸ್ಟ್ಲಿ ಒಂದು 15 ಕಿಲೋಮೀಟ್ರ್ ಆಗ್ಬೋದು. ರೆಡ್ ಸಾಯಿಲ್. ಉಳುಮೆ ಮಾಡಿಲ್ಲ. ಮಾಡಿದ್ರೆ ಇನ್ನೂ ಕೆಂಪು ಕಾಣ್ತಿದೆ ಮಣ್ಣು. ನೋಡಿ, ಈಗಲೂ ಈ ಬೇಸಿಗೆ ಟೈಮಲ್ಲೂ ನೀರಿದೆ. ಈ ಕೆರೆಯಲ್ಲಿ ನೀರಿದೆ. ಈ ನೀರಲ್ಲಿ ಮೀನು ಬಿಟ್ಟಿದ್ದಾರೆ.